गुड मॉर्निंग स्टूडेंट्स, नेक्स्ट टॉपिक इज जायंट स्टॉक कंपनी। इधर वी आर टू डिस्कस्ड अबाउट द मीनिंग ऑफ जायंट स्टॉक कंपनी एंड देन फीचर्स ऑफ जायंट स्टॉक कंपनी। सो नेक्स्ट टॉपिक इज मेरिट्स और एडवांटेजेस ऑफ जायंट स्टॉक कंपनी। दिस इज एक्चुअली फॉर मार्क्स क्वेश्चन। Advantages of giant stock company. Giant stock company is artificial person which is created by the and company have common seed with perpetual succession. Next, advantages includes first one, limited liability which means less liability, greater jawabdari. See, In case of requirement of finance, see, company generally issues share for obtaining of share capital. Company will common again maartidare share kadanna issue maadi ee share capital na collect maadkoltta hogutte. Part of share capital na share ki ee company includes one is owner's fund, next one is borrowed fund. Company share issue maadi entertain maadkoltta ide share capital na common aagi yav fund anta tagutivi owner's fund anta tagutivi. Company galu ಶೇರ್ ನ ಇಶ್ಯೂ ಮಾಡಿ ಶೇರ್ ಕ್ಯಾಪಿಟಲ್ ನ ಕಡಿಮೆ ಮಾಡ್ಕೊಳ್ತಾ ಹೋಗುತ್ತೆ. ಇಲ್ಲಿ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಅಥವಾ ಇನ್ ಕೇಸ್ ಆಫ್ ರಿಕ್ವೈರ್ಮೆಂಟ್ ಆಫ್ ಕ್ಯಾಪಿಟಲ್ ಅಟ್ ದಟ್ ಟೈಮ್ ಕಂಪನಿ ಮೇ ಇಶ್ಯೂಸ್ ಶೇರ್ ಫಾರ್ ಒಬ್ಟೇನಿಂಗ್ ಆಫ್ ಶೇರ್ ಕ್ಯಾಪಿಟಲ್. ಇಲ್ಲಿ ಫೈನಾನ್ಷಿಯಲ್ ರಿಸೋರ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಕಂಪನಿ ಮೇ ಡಿಪೆಂಡ್ ಅಪಾನ್ ಶೇರ್ ಕ್ಯಾಪಿಟಲ್ ದೆನ್ ಬಾರೋಡ್ ಫಂಡ್. ಕಂಪನಿ ಶೇರ್ ನ ಇಶ್ಯೂ ಮಾಡಿ ಕ್ರೆಡಿಟ್ ಮಾಡ್ಕೊತಾ ಇದೆ ಶೇರ್ ಕ್ಯಾಪಿಟಲ್. ಶೇರ್ ಕ್ಯಾಪಿಟಲ್ ನ ಕ್ರೆಡಿಟ್ ಮಾಡ್ಕೊತಾ ಇದೆ ಅಂದ್ರೆ ಔಟ್ ಸೈಡ್ ನ ಫೈನಾನ್ಸ್ ನ ಕಂಪನಿ ಕಾಮನ್ ಆಗಿ ಕಡಿಮೆ ಅಕ್ವೈರ್ ಮಾಡ್ಕೊತಾ ಇದೆ ಅಂತ ಅರ್ಥ. ವೆನ್ ಕಂಪನಿ ಡಿಪೆಂಡ್ಸ್ ಮೋರ್ ಓನರ್ ಫಂಡ್ ದೆನ್ ಬಾರೋಡ್ ಫಂಡ್ ವಿಚ್ ರೆಡ್ಯೂಸಸ್ ದಿ ಫೈನಾನ್ಷಿಯಲ್ ರಿಸ್ಕ್. ಇದನ್ ಮಾಡ್ತಾ ಇದ್ರೆ ಫೈನಾನ್ಷಿಯಲ್ ರಿಸ್ಕ್ ಏನ್ ಮಾಡ್ತಾ ಹೋಗುತ್ತೆ, ಕಡಿಮೆ ಮಾಡ್ತಾ ಹೋಗುತ್ತೆ. ಅಂಡ್ ಆಲ್ಸೋ ನಂಬರ್ ಆಫ್ ಪಾರ್ಟ್ನರ್ಸ್ ಆರ್ ಜನರಲಿ ಹೈ. ಈ ಪಾರ್ಟ್ನರ್ ಸಂಖ್ಯೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ದೇ ಶೇರ್ಸ್ ಹೋಲ್ ಲಯಾಬಿಲಿಟಿ ಆಫ್ ಕಂಪನಿ. ಕಂಪನಿಯ ಎಲ್ಲಾ ಜವಾಬ್ದಾರಿನ ಏನ್ ಮಾಡ್ಕೊತಾ ಹೋಗ್ತಾರೆ, ಇಲ್ಲಿ ಶೇರ್ ಮಾಡ್ಕೊತಾ ಹೋಗ್ತಾರೆ. ಹಾಗಾಗಿ ಲಯಾಬಿಲಿಟಿ ಏನಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಅಡ್ವಾಂಟೇಜ್ ಲಿಮಿಟೆಡ್ ಲಯಾಬಿಲಿಟಿ. ಶೇರ್ ಹೋಲ್ಡರ್ಸ್ ಬಂದ್ಬಿಟ್ಟು ಶೇರ್ ಕ್ಯಾಪಿಟಲ್ ನ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ ಅಥವಾ ಶೇರ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ, ಶೇರ್ ಕ್ಯಾಪಿಟಲ್ ನ ಕಲೆಕ್ಟ್ ಮಾಡ್ಕೊಳ್ತಾರೆ ಕಂಪನಿ, ಕಾಮನ್ ಆಗಿ ಪಬ್ಲಿಕ್ ಕಂಪನೀಸ್. ಹಾಗಾಗಿ ಅವರಿಗೆ ಫೈನಾನ್ಷಿಯಲ್ ರಿಸ್ಕ್ ಏನಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಶೇರ್ ಹೋಲ್ಡರ್ಸ್ ಫಂಡ್ ರೆಡ್ಯೂಸಸ್ ದಿ ಫೈನಾನ್ಷಿಯಲ್ ರಿಸ್ಕ್ ಆಫ್ ದಿ ಕಂಪನಿ. ಓಕೆ, ನೆಕ್ಸ್ಟ್ ಒನ್ ಈಸ್ ಸೆಕೆಂಡ್ ಒನ್ ಈಸ್ ಟ್ರಾನ್ಸ್ಫರ್ ಆಫ್ ಇಂಟ್ರೆಸ್ಟ್. ನೆಕ್ಸ್ಟ್ ಒನ್ ಈಸ್ ಟ್ರಾನ್ಸ್ಫರ್ ಆಫ್ ಇಂಟ್ರೆಸ್ಟ್. ಸಿ, ಇನ್ ಎ ಕಂಪನಿ ಆರ್ ಇನ್ ಎ ಪಬ್ಲಿಕ್ ಕಂಪನಿ, the transfer of interest is possible. See, in case of transfer of ownership, which means transferring of ownership means selling of a company. Company agida company na bitkodtu bere bere company company agida company na martu hogtvi bitkodtu. Profession alli transfer of interest illa, but business alli tagondaga transfer of interest ide. For example, oka company na martu hogtivi, in case aa company na bege nododu agutta illa andre aa company na nam bere bere martu hogtivi sell martu. Okay, in case of transfer of interest as a transfer of ownership which is possible, yavudalli possible agutta hogutide ee company ke economic activity athwa ee company galli possible anta tagutide. Transfer of interest which is not possible in profession, profession alli transfer of interest possible illa, but ee company na athwa business na tagondaga illi transfer of interest possible ide. Namge illi business madak agta illa andre naavu aa business na bere yavudige kodta hogtivi sell kodta hogtivi, adu transfer of interest ante. Next one is
distance temperature existence. See, in case of death, in case of loss, in case of insolvency, or in case of lunacy, or in case of insanity, retirement agli athwa death agli athwa insolvency agli yenge agli ee partners to insolvency lunacy death aadaga business other partners idenagutte hogute kattiga hogta hogute. In case of natural death, loss, insolvency or lunacy or insanity of all partners in a company athwa members of company and the name of the company may continue by other partners. Remaining partners in the company of the hogute continue aagta hogute. For example, public company ide. Public company ಅಲ್ಲಿ minimum partners ಬಂದ್ಬಿಟ್ಟು 7, minimum members ಬಂದ್ಬಿಟ್ಟು 7. ಒಂದು 10 members ಇಂದ ಕಂಪನಿ ಅಂತ ಇತ್ತು ಕಂಟಿನ್ಯೂ ಆಗ್ತಾ ಇತ್ತು. ಇನ್ ಕೇಸ್ ಆಫ್ ಡೆತ್ ಆಫ್ 7 members, ಡೆತ್ ಎಷ್ಟು ಮೆಂಬರ್ ಆಗಿದೆ? 7 members. ರಿಮೈನಿಂಗ್ 3 members ಇಂದ ಕಂಪನಿ ಏನಾಗ್ತಾ ಹೋಗುತ್ತೆ? ಕಂಟಿನ್ಯೂ ಆಗ್ತಾ ಹೋಗುತ್ತೆ. ದಟ್ ಇಸ್ ಪರ್ಪೆಚುಯಲ್ ಎಕ್ಸಿಸ್ಟೆನ್ಸ್, ವಿಚ್ ಮೀನ್ಸ್ ದ ಲೈಫ್ ಆಫ್ ದಿ ಕಂಪನಿ ಈಸ್ ಲಾಂಗ್ ಟರ್ಮ್. ಕಂಪನಿ ಯಾವ ಟರ್ಮ್ ಅಲ್ಲಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ? ಲಾಂಗ್ ಟರ್ಮ್. Indicator loss or death or insolvency agli, they may not affect the existence of the company. Next one is the 12th one, scope for expansion. Next one is the scope for expansion. See, a company has large amount of financial resource for existence, it means for expansion, then sole proprietorship or partnership. If sole proprietorship agli, ಪಾರ್ಟ್ನರ್ಶಿಪ್ ಆಗಲಿ ಅವ್ರನ್ನ ಕಂಪೇರ್ ಮಾಡಿಕೊಂಡಾಗ ಎಕ್ಸಿಸ್ಟೆನ್ಸ್ ಅಂತಕ್ಕಂಥದ್ದು ಅಥವಾ ಎಕ್ಸ್ಪ್ಯಾನ್ಷನ್ ಅಂತಕ್ಕಂಥದ್ದು ಕಾಮನ್ ಆಗಿ ಜಾಸ್ತಿ ಇರ್ತದೆ. ಬಿಕಾಸ್ ಕಂಪನಿ ಹ್ಯಾವ್ ಲಾರ್ಜ್ ಅಮೌಂಟ್ ಆಫ್ ಫೈನಾನ್ಷಿಯಲ್ ರಿಸೋರ್ಸ್ ದೆನ್ ಸೋ ಪ್ರೊಪರೇಟರ್ಶಿಪ್ ಆರ್ ಪಾರ್ಟ್ನರ್ಶಿಪ್ ವಿಚ್ ಹೆಲ್ಪ್ಸ್ ಎಕ್ಸ್ಪ್ಯಾನ್ಷನ್ ಆರ್ ಗ್ರೋತ್ ಆಫ್ ದಿ ಆರ್ ಡೈವರ್ಸಿಫಿಕೇಶನ್ ಆಫ್ ದಿ ಕಂಪನಿ ಈಸಿಲಿ. ಕಂಪನಿ ಎಕ್ಸ್ಪ್ಯಾನ್ಷನ್ ಆಗೋದಕ್ಕೆ ಅಥವಾ ಡೈವರ್ಸಿಫೈ ಆಗೋದಕ್ಕೆ ಇದು ಫೈನಾನ್ಸಿಯಲ್ ಅಂತಕ್ಕಂಥದ್ದು ಹೆಲ್ಪ್ ಆಗ್ತಾಗುತ್ತೆ. ಓಕೆ, a company has large amount of financial resource for expansion, then entrepreneurship or partnership form. Next one is professional management. Commonly, a company offers large amount of salary for professionals. Company en martta hote andre large amount of salary na professional ge offer martta hote, which helps managing of each activity in company. ಸ್ವಲ್ಪ ಪ್ರೊಪರೇಟರ್ಶಿಪ್ ಅಲ್ಲಿ 10,000 ಸ್ಯಾಲರಿ ಪೇ ಮಾಡಿದ್ರೆ ಕಂಪನಿಯಲ್ಲಿ 1,00,000 ಸ್ಯಾಲರಿ ಪೇ ಮಾಡ್ತಾ ಹೋಗ್ತಾನೆ. ಯಾವಾಗ ಹೈಯರ್ ಅಮೌಂಟ್ ಆಫ್ ಸ್ಯಾಲರಿ ಆಫರ್ ಮಾಡ್ತಾ ಹೋಗ್ತಾನೆ ಪ್ರೊಫೆಷನಲ್ಗೆ, ಪ್ರೊಫೆಷನಲ್ ಎಲ್ಲ ಬಂದು ಡೆಲಿವರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಕಂಪನಿ. ಹಾಗಾಗಿ ಈಸಿಯಾಗಿ ಎಲ್ಲ ಪ್ರೊಫೆಷನಲ್ ಆಕ್ಟಿವಿಟೀಸ್ನ ಅಥವಾ ಮ್ಯಾನೇಜ್ಮೆಂಟ್ ಆಕ್ಟಿವಿಟೀಸ್ನ ಮ್ಯಾನೇಜ್ ಮಾಡ್ಕೊಳ್ಬೇಕು. ಓಕೆ, ಇದೆಲ್ಲ ಬಂದು ಅಡ್ವಾಂಟೇಜಸ್. ಪರ್ಸನಲ್ ಲಿಮಿಟೆಡ್ ಆಗಿಬಿಟ್ಟು ಜವಾಬ್ದಾರಿ ಅನ್ನೋ ಡೈಲಿ ಕಡಿಮೆ ಇರುತ್ತೆ. ಓಕೆ, ಜಾಸ್ತಿ ಅಮೌಂಟ್ ಲಾರ್ಜ್ ಅಮೌಂಟ್ ಆಫ್ ಫೈನಾನ್ಸ್ ಇದೆ ಮತ್ತು ಶೇರ್ ಅಂಡ್ ಫೈನಾನ್ಸ್ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ತೀವಿ. ಹಾಗಾಗಿ ನಮಗೆ ಫೈನಾನ್ಷಿಯಲ್ ರಿಸ್ಕ್ ಏನಂತ ಹೋಗುತ್ತೆ ಕಡಿಮೆ ಇರುತ್ತೆ. ಫಸ್ಟ್ ಸೆಕೆಂಡ್ ಮೇಲೆ ಟ್ರಾನ್ಸ್ಫರ್ ಆಫ್ ಇಂಟ್ರೆಸ್ಟ್. ಇನ್ ಕೇಸ್ ನಾವು ಬಿಸ್ನೆಸ್ ಮಾಡೋದು ಅಂತ ಇಲ್ಲ ಅನ್ನೋ ಟೈಮಲ್ಲಿ ಕಂಪನಿಯಿಂದ ಕಂಪನಿಯಿಂದ ಈ ಕಂಪ್ನಿಗೆ ಓನರ್ಶಿಪ್ ಏನು ಮಾಡ್ತಾ ಹೋಗ್ತೀವಿ, ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತೀವಿ. ದಟ್ ಇಸ್ ಟ್ರಾನ್ಸ್ಫರ್ ಆಫ್ ಇಂಟ್ರೆಸ್ಟ್. ನೆಕ್ಸ್ಟ್ ಒನ್ ಇಸ್ ಪರ್ಪೆಚುಯಲ್ ಎಕ್ಸಿಸ್ಟೆನ್ಸ್. ಪರ್ಪೆಚುಯಲ್ ಎಕ್ಸಿಸ್ಟೆನ್ಸ್ ಮೀನ್ಸ್ ಲಾಸ್, ಡೆಟ್, ಇನ್ಸಾಲ್ವೆನ್ಸಿ, ಲ್ಯೂನಸಿ, ಇನ್ಸಾಲಿಟಿ ಇದೆಲ್ಲ ಆದ್ರೂ ನಮ್ಮ ಅದರ್ ಪಾರ್ಟ್ನರ್ಸ್ ಏನಾಗ್ತಾ ಹೋಗುತ್ತೆ, ಬಿಸ್ನೆಸ್ ಅಥವಾ ಕಂಪನಿ ಏನಾಗ್ತಾ ಹೋಗುತ್ತೆ, ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಒನ್ ಇಸ್ ಸ್ಕೋಪ್ ಫಾರ್ ಎಕ್ಸ್ಪ್ಯಾನ್ಷನ್. ಇನ್ ಕೇಸ್ ಆಫ್ ಕಂಪನಿ ಕಂಪನಿ ಅಂತ ತಗೊಂಡಾಗ ನಾವು ಸೋಲ್ ಪ್ರೊಪರೇಟರ್ಶಿಪ್ ಆಗಲಿ ಪಾರ್ಟ್ನರ್ಶಿಪ್ ಆಗಲಿ ಅದಕ್ಕಿಂತ ಜಾಸ್ತಿ ಫೈನಾನ್ಷಿಯಲ್ ರಿಸೋರ್ಸ್ ಇರೋದ್ರಿಂದ ಬಿಸ್ನೆಸ್ನ ನಾವು ಎಕ್ಸ್ಪ್ಯಾನ್ಷನ್ ಮಾಡ್ಬೋದು ಈಸಿಯಾಗಿ. ನೆಕ್ಸ್ಟ್ ಒನ್ ಇಸ್ ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್. ಲಾರ್ಜ್ ಅಮೌಂಟ್ ಆಫ್ ಸ್ಯಾಲರಿನ ಪ್ರೊಫೆಷನಲ್ಸ್ಗೆ ನಾವು ಆಫರ್ ಮಾಡೋದ್ರಿಂದ ಇಲ್ಲಿ ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್ ಅನ್ನು ನೋಡ್ತಾ ಹೋಗ್ತೀವಿ, ವಿಚ್ ಮೀನ್ಸ್ ಸ್ಕಿಲ್ಡ್ ಮ್ಯಾನೇಜರ್ ಅನ್ನ ನಾವು ಇಲ್ಲಿ ಕಾಮನ್ ಆಗಿ ಇಟ್ಟು ಹೋಗ್ತೀವಿ. ಓಕೆ, ಇದರ ಒಂದು ಅಡ್ವಾಂಟೇಜ್ ಲಿಮಿಟೇಷನ್ಸ್ನ ನೆಕ್ಸ್ಟ್ ನೋಡ್ತಾ ಹೋಗ್ತೀವಿ. ಥ್ಯಾಂಕ್ ಯು.